ಸ್ಪಷ್ಟವಾದ ಬಲಿಯಾಗವಾಗಿ ಮುರಿದಿಹ ಮನಸ್ಸು ನಲುಗಿದ ಹೃದಯ ನಿನಗಿಷ್ಟವಾದ ಬಲಿಯಾಗವಾಗಿ ನಿನ್ನ ಕೈಗಳಿಂದಲೇ ಮುರಿದಿಹ ರೊಟ್ಟಿಯಾಗಿ ಆಹಾರವಾಗುವೆ. ಏನ್ ಮಾಡ್ತಾ ಇದ್ದೀಯಾ? ನಾನಾ ಚಪಾತಿ ಇಟ್ಟು ಕಲಿಸ್ತೀನಿ. ಇಷ್ಟೊಂದು ಹದವಾಗಿ ಕಲಿಸ್ತಾ ಇದೀಯಾ? ಈ ರೀತಿ ಕಲಿಸ್ದಾಗ್ಲೇ ತಾನೆ ಚಪಾತಿ ಸಾಫ್ಟ್ ಆಗಿ ರುಚಿಯಾಗಿ ತಿನ್ನೋಕಾಗೋದು. ಇದೇ ತರ ನಮ್ ಜೀವನದಲ್ಲೂ ಹದ ಮಾಡೋರಿದ್ರೆ ತುಂಬಾ ಚೆನ್ನಾಗಿರ್ತಿತ್ತಲ್ವಾ? ಹೌದು, ಯು ಆರ್ ರೈಟ್. ಯೇಸು ಸ್ವಾಮಿ ಇದಾರಲ್ವಾ ನಮ್ ಜೀವನ ಹದ ಮಾಡ್ಲಿಕ್ಕೆ? ಬೈಬಲ್ ಅಲ್ಲಿ ಒಂದು ಮಾತಿದೆ. ಹೌದಾ? ಏನಿದೆ? ಯೋಹಾನ್ ಬರೆದ ಸುವಾರ್ತೆ 12:24 ವಚನದಲ್ಲಿ, ಗೋಧಿ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಅದು ಒಂದೇ ಆಗಿ ಉಳಿಯುವುದಷ್ಟೇ, ಸತ್ತರೆ ಬಹಳ ಫಲ ಕೊಡುವುದು ಅಂತ. ನಿನಗೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡು. ಈ ಗೋಧಿ ಕಾಳು ನೋಡಿ, ಈ ಗೋಧಿ ಕಾಳು ಇದು ಭೂಮಿಯಲ್ಲಿ ಬಿದ್ದು ಸತ್ತರೆ ಬಹಳ ಫಲ. ಆ ಕಾಳನ್ನ ತಂದು ಹಿಟ್ಟು ಮಾಡಿ ಅದನ್ನ ಈ ರೀತಿ ಕಲಿಸಿ ಹದ ಮಾಡಿದ್ರೇನೆ ಒಳ್ಳೆ ಆಹಾರ ಆಗ್ತದೆ. ಈ ಗೋಧಿ ಕಾಳನ್ನ ಬೀಸೋ ಕಲ್ಲಲ್ಲಿ ಹಾಕಿ ಬೀಸುವಾಗ ಕೆಲವು ಗೋಧಿ ಕಾಳು ಪಕ್ಕಕ್ಕೆ ಹಾರ್ ಬೀಳ್ತವೆ. ಮತ್ತೆ ಅದನ್ನ ಆರಿಸಿ ಬೀಸೋ ಕಲ್ಲಲ್ಲಿ ಹಾಕಿ ಬೀಸಿ ಹಿಟ್ಟು ಮಾಡ್ತಾರೆ. ಒಂದ್ ವೇಳೆ ಈ ಗೋಧಿ ಕಾಳು ನನಗೆ ಬೇಡ, ನೋವಾಗುತ್ತೆ ಅಂತೇಳಿ ಕಲ್ಲಿಂದ ಹೊರಗೋಗಿ ಬಿದ್ರೆ ಈ ರೀತಿ ಹಿಟ್ಟು ಆಗಲ್ಲ, ಯಾರಿಗೂ ಆಹಾರನೂ ಆಗಲ್ಲ, ಯಾರಿಗೂ ಉಪಯೋಗನೂ ಇಲ್ಲ. ಹಾಗೇನೆ ನಮ್ ಜೀವನನೂ ಹದವಾಗಿರ್ಬೇಕು ಅಂದ್ರೆ ದೇವರ ಮಾರ್ಗದಿಂದ ನಾವು ತಪ್ಪಿ ಹೋಗ್ಬಾರ್ದು. ಹೌದು, ಆ ಮಾರ್ಗ ತುಂಬಾ ಕಷ್ಟ ಅಲ್ವಾ ಅಮ್ಮ? ಹಾ ಹೌದು, ಈ ಮಾರ್ಗ ತುಂಬಾ ಕಷ್ಟ. ಆದ್ರೆ ಈ ಆತ್ಮೀಯ ಜೀವಿತದಲ್ಲಿ ಕಷ್ಟ, ಕಣ್ಣೀರು, ಶ್ರಮೆ, ಶೋಧನೆ, ನಿಂದೆ, ಅಪಮಾನ, ಅವಮಾನ ಇವೆಲ್ಲವೂ ಇರ್ತದೆ. ಇದೆಲ್ಲ ಯಾಕಪ್ಪ ಬೇಕು ಅಂತೇಳಿ ದೇವರ ಆಜ್ಞೆಗಳನ್ನ ದೇವರ ಮಾರ್ಗವನ್ನು ದೂರ ಹೋದ್ರೆ ನಾವು ಕೂಡ ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಮತ್ತಾಯನ ಬರೆದ ಸುವಾರ್ತೆ 7:13-14 ವಚನದಲ್ಲಿ ಹೀಗಿದೆ, ನಿತ್ಯ ಜೀವಕ್ಕೆ ಹೋಗುವ ಮಾರ್ಗವು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡು ಹಿಡಿಯುವವರು ಬಹಳ ಸ್ವಲ್ಪ ಜನ ಎಂಬುದಾಗಿ. ಕೆಟ್ಟದ್ ಮಾಡಕ್ಕೆ ಬಹಳ ದಾರಿಗಳಿರ್ತವೆ, ಒಳ್ಳೆ ದಾರಿನ ಅನುಸರಿಸೋದು ತುಂಬಾ ಕಷ್ಟ. ದೇವ್ರ ಕಲಿಸೋ ಮಾರ್ಗದಲ್ಲಿ ನಾವು ನಡೀದೇ ಹೋದ್ರೆ ನಿಷ್ಪ್ರಯೋಜಕರಾಗಿ ಉಳ್ಕೊಳ್ತೇವೆ. ದೇವ್ರ ಕಲಿಸೋ ಪಾಠನ ನಾವು ತಾಳ್ಮೆಯಿಂದ ಕಲಿಬೇಕು, ಆಗ ನಾವು ಅನೇಕರಿಗೆ ಮಾದರಿ ಆಗ್ತೇವೆ. ದೇವ್ರು ನಮ್ಮ ಮೇಲೆ ಇಟ್ಟಿರುವ ಉದ್ದೇಶನು ನೆರವೇರುತ್ತೆ. ಈ ಗೋಧಿ ಕಾಳು ತರ ನಾವು ಫಲ ಕೊಡ್ತೀವಿ, ರುಚಿಯಾಗಿಯೂ ಇರ್ತೀವಿ. ಹೇಗೆ ಗೋಧಿ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಫಲ ಕೊಡಲಾರದು, ಹಾಗೆ ನಾವು ಸಹ ಪಾಪದ ಪಾಲಿಗೆ ಸಾಯದಿದ್ದರೆ ಫಲ ಕೊಡಲಾಗುವುದಿಲ್ಲ. ಯೇಸು ಕ್ರಿಸ್ತನು ಸಹ ನಮ್ಮೆಲ್ಲರ ಪಾಪಗಳ ಪರಿಹಾರಕ್ಕಾಗಿ ಕಲ್ವರಿ ಶಿಲುಬೆಯಲ್ಲಿ ಹಿಂಸೆಗೊಳಗಾಗಿ ಜಜಲ್ಪಟ್ಟನು. ಅದಕ್ಕೆ ಆತನು ಜೀವ ಮಾರ್ಗದ ಜೀವ ಕೊಡುವ ಆಹಾರವಾಗಿದ್ದಾನೆ. ಅದರಿಂದಲೇ ಇಂದಿಗೂ ನಾವು ಆತನನ್ನು ನೆನೆಸಿಕೊಂಡು ಕರ್ತನ ಭೋಜನವೆಂತಲೂ ಪರಮ ಪ್ರಸಾದವೆಂತಲೂ ತೆಗೆದುಕೊಳ್ಳುತ್ತೇವೆ. ಆ ದಿನವನ್ನು ವಿಶೇಷ ಆರಾಧನೆ ಎಂದು ಪರಿಗಣಿಸುತ್ತೇವೆ. ನಿನ್ನ ಕೈಗಳಿಂದಲೇ ಮುರಿದಿಹ ರೊಟ್ಟಿಯಾಗಿ ಆಹಾರವಾಗುವೆ ಅನೇಕರಿಗೆ. ನಿನ್ನ ಕೈಗಳಿಂದಲೇ ಮುರಿದಿಹ ರೊಟ್ಟಿಯಾಗಿ ಆಹಾರವಾಗುವೆ ಅನೇಕರಿಗೆ. ಮಹಿಮಾ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನು ಮುರಿದಿರುವವನೇ, ನಿನಗೆ ಸ್ತೋತ್ರಗಳು ನನ್ನೆಸಯ್ಯ, ನಿನಗೆ ಸ್ತೋತ್ರಗಳು, ನಿಮಗೆ ಸ್ತೋತ್ರಗಳು ನನ್ನೆಸಯ್ಯ, ನಿಮಗೆ ಸ್ತೋತ್ರಗಳು.